स्वागत है आपका बी न्यूज नेशन में। मैं हूं आबिद हुसैन शेख। मुद्दे बिहार ग्राम सभा कार्यालय के सामने शर्नु बुधिहाल का धरना प्रदर्शन। मुद्दे बिहार ग्राम पट्टन पंचायत स्थानीय समिति के अध्यक्ष शर्नु बुधिहाल मठ ने कार्यालय के सामने धरना प्रदर्शन करते हुए मुख्य अधिकारी एसएस बागलकोट और अध्यक्ष बसन घोड़ा पर अपने वार्ड के कामों को अनदेखा करने का आरोप लगाया। ಯಾರೋ ಒಂದಿಬ್ರು ಬೆಳಗಾವಿಗೆ ಹೋಗ್ಯಾರಿ, ಅದಕ್ಕೆ ಮೀಟಿಂಗ್ ಕ್ಯಾನ್ಸಲ್ ಮಾಡ್ತೀವಿ ಅಂತ ನಮಗೆ ಹೇಳಿದ್ರು. ಮೇಡಮ್ ಅವರು ಅದು ತಪ್ಪಾಗತ್ತೆ ರೀ, ಅದು ಮಾಡೋದಲ್ಲ ನಿಮ್ಮ ಬೇಕು ಅಂತ ನಾವು ಹೇಳಿದಾಗ ಏನಂದ್ರು, ಇಲ್ಲರಿ ಸರ್ ಒಂದು ಯಾರೋ ಇಬ್ಬರು ಮೂರು ಮಂದಿ ಊರಾಗಿಲ್ಲ, ಅದಕ್ಕೆ ನಾವು ಮೀಟಿಂಗ್ ಮುಂದೂಡಿಸೀವಿ ಅಂತ ಹೇಳಿದರು. ಮುಂದೂಡಿದಾಗ ಒಂದು ಎರಡು ದಿನ ಮಾಡಬೇಕಾಗಿತ್ತು. 14/11/2017 ಮೀಟಿಂಗ್ ಕರೆದಿದ್ರು, ಮೀಟಿಂಗ್ ಕರೆದು ಮುಂದೂಡಿದ್ರು. ಏನಂತ ಮುಂದೂಡಿದ್ರು, 14/11/2017 ಬೆಳಗ್ಗೆ 11 ಗಂಟೆ ಪುರಸಭೆಯಲ್ಲಿ ಸಭಾಂಗಣ ಕರೆಯಲಾಗಿತ್ತು. ಆದರೆ ಬೆಳಗಾವಿ ಚಳಿಗಾಲದಲ್ಲಿ ಅಧಿವೇಶನ ನಡೆಯೋದ್ರಿಂದ ಕೆಲವೊಬ್ಬರು ಸದಸ್ಯರು ಬೆಳಗಾವಿಗೆ ಹೋಗೋದಾಗಿ ಮೌಖಿಕವಾಗಿ ತಿಳಿಸಿದ್ರಂತವ್ರು. ಶರಣು ಬೂರಿ ಅಮ್ಮಟವರು ಒಂದು ನಮ್ಮ ಅರ್ಜಿಯನ್ನು ಕೊಟ್ಟಿದ್ದಾರೆ ಇಲ್ಲಿ. ಅದರ ಒಂದೇ ವಿಷಯ ಏನಪ್ಪಾ ಅಂತಂದ್ರೆ, ಪ್ರತಿ ತಿಂಗಳಿಗೊಮ್ಮೆ ಸಾಮಾನ್ಯ ಸಭೆ ಕರಿಬೇಕು ಅಂತ ಸರ್ಕಾರದ ನಿಯಮನೂ ಅಂದರೆ ಕರೀಲೇಬೇಕು. ಅದು ಇಲ್ಲಿ ಒಂದು ವಿಷಯ ಏನಂತಂದರೆ, ಒಂದು ಸಾಮಾನ್ಯ ಸಭೆ ಕರಿಬೇಕಾದ್ರೆ ಮಿನಿಮಮ್ 8-10 ಜನ ಸದಸ್ಯರು ಇರ್ತೀವಿ. ಅಧ್ಯಕ್ಷರಿಗೆ ಇಂಥ ವಿಷಯಗಳನ್ನು ಹಾಕ್ಕೊಂಡು ವಿಷಯಗಳನ್ನು ಮೀಟಿಂಗ್ ಕರೀರಿ ಅಂತ ಕೊಡಬೇಕು. ಅವರಿಗೆ ಕಾಮಗಾರಿ ಕಳಪೆ ಆಗ್ಯದ ಅಂತ ಇವ್ರು ಆರೋಪ ಮಾಡಿದ್ರು ಅಂತ ಹೇಳಿ ಅವ್ರಿಗೆ. ಅದಕ್ಕೆ ಏನು ಕಳಪೆ ಆಗ್ಯದ ಅನ್ನೋದನ್ನು ಹೇಳ್ರಿ, ಏನು ಕೇಳಿದ್ರು ಅಂತ ಕಲಾ ಅನ್ನೋರು. ಇವ್ರ ಮನೆಯಲ್ಲಿ ಇವ್ರು ಅಣ್ಣವರು 1 ಕೋಟಿ ರೂಪಾಯಿ ಕೆಲಸ ಮಾಡಕತ್ತಾರೆ ಜಿ ಬಿ ಗೋದಾಮಟ್ ಅಂತೇಳಿ. ಅವ್ರ ಕೆಲಸ ಹೋಗಿ ವಿಸಿಟ್ ಮಾಡಿ ನೋಡ್ರಿ, ಅವ್ರು ಏನು ಮಾಡಕತ್ತಾರೆ ಕೆಲಸ ಅಂತೇಳಿ. ಯಾವ ಉದ್ದೇಶಕ್ಕೆ ಹೇಳ್ತಾರೆ ಇಷ್ಟೆಲ್ಲ ರಿಪೋರ್ಟ್ ಕೊಟ್ಟರೆ ನಾನು ಕೂಡ ಕೇಳಿನಿ, ಅವ್ರ ವಾರ್ಡಿಗೆ ಅನುದಾನ ಹಾಕಕ್ಕೆ ತಾರತಮ್ಯ ಮಾಡ್ತೀರಿ. ಮುದ್ದೇಳ ಪುರಸಭೆಯಲ್ಲಿ ವಾಹನಗಳಲ್ಲಿ ಜಿ ಪಿ ಎಲ್ಸ್ ಅಳವಡಿಸಿರಿ, ಅದಕ್ಕೆ 1 ಲಕ್ಷ ಸರ್ ಸಿಮ್ ಕಾರ್ಡ್ ತಂದೇವಿ, ಸಿಮ್ ಕಾರ್ಡ್ ಅದಕ್ಕೆ ಲೇಟ್ ಆಗಿ ಬರ್ತೀವಿ. ಒಂದೆರಡು ಸ್ಟಾರ್ಟ್ ಆಗುತ್ತೆ. ಅವ್ರ ಖಬರೋಕೆ ಲೇ ದೇಖತೆ ರಹಿಯೇ ಬಿ ನ್ಯೂಸ್ ನೇಷನ್.